ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರತಕ್ಕಂತ ಯೂಟ್ಯೂಬ್ ಚಾನೆಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ ಇವತ್ತು 10ನೇ ತರಗತಿ ಸಮಾಜ ವಿಜ್ಞಾನ ಭಾಗ 2 ರ ಪಠ್ಯಪುಸ್ತಕದ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 4ನೇ ಪಾಠ ಜಾಗತಿಕ ಸಮಸ್ಯೆಗಳು ಮತ್ತು ಅದರಲ್ಲಿ ಭಾರತದ ಪಾತ್ರ ಅಂತಕಂತ ಪಾಠದ ಅಭ್ಯಾಸ ಪ್ರಶ್ನೆ ಉತ್ತರಗಳನ್ನು ನೋಡೋಣ ಇಲ್ಲಿಯವರೆಗೆ ಹಿಂದಿನ ಪಾಠದ ಪ್ರಶ್ನೆ ಉತ್ತರಗಳನ್ನು ನೋಡದೇ ಇದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ SSLC ಸಮಾಜ ವಿಜ್ಞಾನ ಭಾಗ 1 ಪ್ರಶ್ನೆ ಉತ್ತರ ಅಂತ ಒಂದು ಪ್ಲೇ ಲಿಸ್ಟ್ ಇದೆ SSLC ಸಮಾಜ ವಿಜ್ಞಾನ ಭಾಗ 2 ಅಂತಕಂತ ಇನ್ನೊಂದು ಪ್ಲೇ ಲಿಸ್ಟ್ ಇದೆ ಅದನ್ನ ಒತ್ತಿ ತಾಗಳು ಪಾಠದ ಪ್ರಶ್ನೆ ಉತ್ತರಗಳನ್ನು ನೋಡಬಹುದು ವಿಡಿಯೋ ಇಷ್ಟ ಆದ್ರೆ ಅವಶ್ಯವಾಗಿ ಒಂದು ಲೈಕ್ ಮಾಡಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಗೆ ಬಂದು ಸೇರಿಕೊಳ್ಳಿ ಅದರ ಲಿಂಕ್ ಅನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿದ್ದೀನಿ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೋಡುವ ಜಾಗತಿಕ ಸಮಸ್ಯೆಗಳು ಮತ್ತು ಭಾರತದ ಪಾತ್ರ ಅಂತಕಂತ ಪಾಠದಲ್ಲಿ ಇರತಕ್ಕಂತ ಅಭ್ಯಾಸದ ಪ್ರಶ್ನೆ ಉತ್ತರಗಳನ್ನು ಅಭ್ಯಾಸಗಳು ಮುಖ್ಯ ಪ್ರಶ್ನೆ 1 ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರತಕ್ಕಂತ ಜಾಗಗಳನ್ನು ಭರ್ತಿ ಮಾಡಿರಿ ಮೊದಲ ಪ್ರಶ್ನೆ ಇತ್ತು ಮಾನವ ಹಕ್ಕುಗಳ ದಿನವನ್ನು ಡ್ಯಾಶ್ ರಂದು ಆಚರಿಸುತ್ತೇವೆ ಉತ್ತರ ಇತ್ತು ಡಿಸೆಂಬರ್ 10 ರಂದು ಮಾನವ ಹಕ್ಕುಗಳ ದಿನವನ್ನು ಆಚರಿಸುತ್ತಾರೆ ಪ್ರಶ್ನೆ 2 ಭಾರತವು ನಿರಂತರವಾಗಿ ಡ್ಯಾಶ್ ಮಾನವ ಹಕ್ಕುಗಳನ್ನು ಪ್ರತಿಪಾದಿಸುತ್ತಾ ಬಂದಿದೆ ಸರಿಯಾದ ಉತ್ತರ ಇತ್ತು ಸಾರ್ವತ್ರಿಕ ಅಂತಕಂತದ್ದು ಸೊ ಭಾರತ ನಿರಂತರವಾಗಿ ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ಪ್ರತಿಪಾದಿಸುತ್ತಾ ಬಂದಿದೆ ಪ್ರಶ್ನೆ 3 ಆಫ್ರಿಕಾದಲ್ಲಿ ವರ್ಣಭೇದ ನೀತಿಯ ವಿರುದ್ಧ ಹೋರಾಡಿದವರು ಡ್ಯಾಶ್ ಸರಿಯಾದ ಉತ್ತರ ಇತ್ತು ನೆಲ್ಸನ್ ಮಂಡೇಲಾ ಸೊ ನೆಲ್ಸನ್ ಮಂಡೇಲಾ ಅವರು ಆಫ್ರಿಕಾ ದೇಶದಲ್ಲಿ ವರ್ಣಭೇದ ನೀತಿಯ ವಿರುದ್ಧ ಹೋರಾಡಿರತಕ್ಕಂತ ವ್ಯಕ್ತಿ 4ನೇ ಪ್ರಶ್ನೆ ಇತ್ತು ಮಾನವ ಹಕ್ಕು ಎಂಬುದು ಡ್ಯಾಶ್ ಸಮಾನತೆಯನ್ನು ಒಳಗೊಂಡಿದೆ ಅಂತಕಂತದಿತ್ತು ಸರಿಯಾದ ಉತ್ತರ ಇದೆ ಬದುಕುವ ಸ್ವಾತಂತ್ರ್ಯದ ಸಮಾನತೆಯನ್ನು ಒಳಗೊಂಡಿದೆ ಅಂತಕಂತದ್ದು ಮಾನವ ಹಕ್ಕುಗಳು ಆಗಿದಾವೆ ಸೋ ಇಲ್ಲಿಯವರೆಗೆ ಸೋ 4 ಬಿಟ್ಟಸ್ಥಳ ಮಾದರಿಯ ಪ್ರಶ್ನೆಗಳು ಇದ್ದವು ಇನ್ನು ಮುಖ್ಯ ಪ್ರಶ್ನೆ 2 ರಲ್ಲಿ ಹೋಗೋದಾದರೆ ಕೆಳಗಿನ ಪ್ರಶ್ನೆಗಳನ್ನು ನೀವುಗಳು ಗುಂಪುಗಳಲ್ಲಿ ಚರ್ಚೆಯನ್ನು ಮಾಡಿ ಉತ್ತರಗಳನ್ನು ಬರೀಲಿಕ್ಕೆ ಒಟ್ಟು 5 ಪ್ರಶ್ನೆಗಳಿದ್ದಾವೆ ದೀರ್ಘ ಉತ್ತರ ಇದ್ದಾವೆ ಸೋ ಎಸ್ಸೆ ಟೈಪ್ ಕ್ವೆಶನ್ಸ್ ಇದ್ದಾವೆ ಅವುಗಳನ್ನು ನೋಡುವ ಅದರಲ್ಲಿ ಮೊದಲ ಪ್ರಶ್ನೆ ಇತ್ತು ದ್ವಿತೀಯ ಮಹಾಯುದ್ಧದ ಬಳಿಕ ಎದುರಾದ ಮುಖ್ಯ ಸಮಸ್ಯೆಗಳು ಯಾವುವು ಸೋ 2ನೇ ಮಹಾಯುದ್ಧ ಆಗತ್ತಲ್ಲ ಅವಾಗ 2ನೇ ಮಹಾಯುದ್ಧದ ನಂತರ ಯಾವೆಲ್ಲ ಸಮಸ್ಯೆಗಳು ಎದುರಾದವು ಅಂತಕ್ಕಂತ ಒಂದು ಪ್ರಶ್ನೆ ಕೇಳಿದ್ದಾರೆ ಸೋ ಮೊದಲನೇದಾಗಿ ಅದು ಮಾನವ ಹಕ್ಕುಗಳ ಒಂದು ಸಮಸ್ಯೆಯನ್ನು 2ನೇ ಮಹಾಯುದ್ಧದ ನಂತರ ಕಂಡುಬಂತು 2ನೇದು ಬಂದ್ಬಿಟ್ಟು ಶಸ್ತ್ರಾಸ್ತ್ರಗಳ ಪೈಪೋಟಿ ಆಗಿರ್ಬೋದು ಆರ್ಥಿಕ ಅಸಮಾನತೆ ಆಗಿರ್ಬೋದು ವರ್ಣಭೇದ ನೀತಿ ಆಗಿರ್ಬೋದು ಮತ್ತು ಭಯೋತ್ಪಾದಕತೆ ಆಗಿರ್ಬೋದು ಈ ಎಲ್ಲ ಅಂಶಗಳು ಏನಾಯ್ತಪ್ಪ ಅಂತಂದರೆ ಎಸ್ 2ನೇ ಮಹಾಯುದ್ಧದ ಬಳಿಕ ಈ ಸಮಸ್ಯೆಗಳು ಬಹಳಷ್ಟು ಕಂಡು ಬಂದವು ಅಂತಕ್ಕಂಥದ್ದು ಹೇಳ್ಬೋದು ಮುಂದಿನ ಪ್ರಶ್ನೆ ಪ್ರಶ್ನೆ ಸಂಖ್ಯೆ 2 ಮಾನವ ಹಕ್ಕುಗಳ ಪ್ರತಿಪಾದನೆಗಾಗಿ ಭಾರತವು ನಡೆಸುತ್ತಿರುವ ಹೋರಾಟವನ್ನು ವಿವರಿಸಿರಿ ಹಾಗಾದರೆ ಮಾನವ ಹಕ್ಕುಗಳ ಪ್ರತಿಪಾದನೆಗಾಗಿ ಭಾರತ ಕೂಡ ಹೋರಾಟವನ್ನು ಮಾಡ್ತಾ ಬಂದಿದೆ ಸೊ ಅದನ್ನು ವಿವರಿಸಿರಿ ಅಂತ ಹೇಳಿದ್ದಾರೆ 1966ರಲ್ಲಿ ವಿಶ್ವಸಂಸ್ಥೆ ಏನು ಮಾಡ್ತದೆ ಅಂದರೆ ತನ್ನ ಸದಸ್ಯ ರಾಷ್ಟ್ರಗಳೊಂದಿಗೆ ಸಭೆಯನ್ನು ನಡೆಸ್ತದೆ ಆ ಸಭೆಯನ್ನು ನಡೆಸಿದ ಮೇಲೆ ಏನು ಹೇಳ್ತದೆ ಅಂದರೆ ಎಲ್ಲ ರಾಷ್ಟ್ರಗಳು ಕೂಡ ಮಾನವ ಹಕ್ಕುಗಳ ಸಂರಕ್ಷಣೆಗೆ ಬದ್ಧವಾಗಿರಬೇಕು ಅಂತ ಸೂಚಿಸ್ತದೆ ಈ ಮಾನವ ಹಕ್ಕುಗಳ ಸಂರಕ್ಷಣೆಗಾಗಿಯೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಮಾನವ ಹಕ್ಕುಗಳ ಆಯೋಗವನ್ನು ಸಹಿತ ರಚನೆ ಮಾಡಿರ್ತಾರೆ ಇದಕ್ಕೆ ಪೂರಕವಾಗಿ ಭಾರತದಲ್ಲಿನೂ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಈ ಮಾನವ ಹಕ್ಕುಗಳ ಸಂರಕ್ಷಣೆ ಮಾಡಲಿಕ್ಕಂದೇ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗವನ್ನು ರಚನೆಯನ್ನ ಮಾಡ್ತಾರೆ ಓಕೆ ಆಮೇಲೆ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ರಚನೆ ಮಾಡ್ತಾರೆ ಈ ರಾಷ್ಟ್ರೀಯ ಮಹಿಳಾ ಆಯೋಗದ ಒಂದು ಕೆಲಸನು ಕೂಡ ಮಹಿಳೆಯರ ಹಕ್ಕುಗಳನ್ನು ಏನು ಮಾಡಬೇಕಾಗ್ತದೆ ರಕ್ಷಣೆಯನ್ನು ಮಾಡಬೇಕು ಅವ್ರಿಗೂ ಕೂಡ ಒಂದು ರಕ್ಷಣೆ ಮತ್ತು ಭದ್ರತೆಯನ್ನು ಕೊಡ್ತಕ್ಕಂಥ ಕೆಲಸನೂ ಕೂಡ ರಾಷ್ಟ್ರೀಯ ಮಾನವ ಹಕ್ಕುಗಳದ್ದು ಮಹಿಳಾ ಆಯೋಗದ್ದು ಆಗಿದೆ ಮುಂದೆ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗವನ್ನು ರಚನೆ ಮಾಡ್ತದೆ ಸೊ ಇದು ಕೂಡ ಏನು ಮಾಡ್ತದಪ್ಪ ಅಂದರೆ ಪರಿಶಿಷ್ಟ ಜಾತಿಗಳ ಒಂದು ಸಮೀಕ್ಷೆ ಮಾಡೋದಾಗಿರ್ಬೋದು ಅವರ ಜನರ ಜೀವನದ ಮಟ್ಟದ ಸುಧಾರಣೆಗಾಗಿ ಒಂದು ಸಲಹೆ ಶಿಫಾರಸುಗಳನ್ನು ಸರ್ಕಾರಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಪರಿಶಿಷ್ಟ ಜಾತಿ ಆಯೋಗ ಮಾಡ್ತದೆ ಮುಂದೆ ರಾಷ್ಟ್ರೀಯ ಪರಿಶಿಷ್ಟ ಪಂಗಡಗಳ ಆಯೋಗ ಇರ್ತದೆ ಇದು ಕೂಡ ರಾಷ್ಟ್ರೀಯ ಪರಿಶಿಷ್ಟ ಪಂಗಡಗಳ ಒಂದು ಸುಧಾರಣೆಗಾಗಿ ಅವರ ಒಂದು ಜನರ ಜೀವನದ ಮಟ್ಟವನ್ನು ಏರಿಸಲಿಕ್ಕೆ ಕೂಡ ಏನು ಮಾಡ್ತದೆ ಅಗತ್ಯ ಸಲಹೆಗಳನ್ನು ಶಿಫಾರಸುಗಳನ್ನು ಭಾರತ ಸರ್ಕಾರಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಇದು ಕೂಡ ಆಯೋಗ ಮಾಡ್ತದೆ ಆಮೇಲೆ ಹಿಂದುಳಿದ ವರ್ಗ ಆಗಿರಬಹುದು ಮತ್ತು ಅಲ್ಪಸಂಖ್ಯಾತ ವರ್ಗದ ರಾಷ್ಟ್ರೀಯ ಆಯೋಗಗಳನ್ನು ಸಹಿತ ರಚನೆ ಮಾಡ್ತದೆ ಇದು ಕೂಡ ಆಯಾ ವರ್ಗಗಳಿಗೆ ಸಂಬಂಧಪಟ್ಟಂತೆ ಜನರ ಜೀವನದ ಮಟ್ಟ ಸುಧಾರಣೆಗಾಗಿ ಹಲವಾರು ಉಪಕ್ರಮಗಳನ್ನು ಏನು ಮಾಡ್ತದಪ್ಪ ಅಂದರೆ ತನ್ನ ವರದಿ ಮೂಲಕ ಒಂದು ಸರ್ಕಾರಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತದೆ
ಸೊ ಈ ತರನಾಗಿ ಏನು ಹೇಳಬಹುದು ಮಾನವ ಹಕ್ಕುಗಳ ಸಂರಕ್ಷಣೆಗಾಗಿ ಅದನ್ನ ಪ್ರತಿಪಾದನೆಗಾಗಿ ಸೊ ಭಾರತ ಹೋರಾಟವನ್ನು ನಡೆಸಿಕೊಂಡು ಬಂದಿದೆ ಮುಂದಿನ ಪ್ರಶ್ನೆ ಪ್ರಶ್ನೆ 3 ಶಸ್ತ್ರಾಸ್ತ್ರಗಳ ಪೈಪೋಟಿಯು ಜಗತ್ತಿನ ನಾಶಕ್ಕೆ ನಾಂದಿ ಈ ಹಿನ್ನೆಲೆಯಲ್ಲಿ ಶಸ್ತ್ರಾಸ್ತ್ರಗಳ ಪೈಪೋಟಿ ಇಂದಾಗುವ ಪರಿಣಾಮಗಳು ಯಾವುವು ನೋಡಿ ಇಷ್ಟೆಲ್ಲ ಶಸ್ತ್ರಾಸ್ತ್ರಗಳ ಪೈಪೋಟಿಗಳು ಆಗ್ತಾ ಇದ್ದಾವೆ ಈ ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದ ಯಾವೆಲ್ಲ ಪರಿಣಾಮಗಳು ಕಂಡು ಬರ್ತಾ ಇದ್ದಾವೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ ಸೊ ಮೊದಲನೇದಾಗಿ ಈ ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದ ಜಗತ್ತಿನಲ್ಲಿ ಒಂದು ಜೀವಿಸತಕ್ಕಂತ ವ್ಯಕ್ತಿಗಳು ಏನು ಮಾಡ್ತಾರಪ್ಪ ಅಂದ್ರೆ ಭಯದ ವಾತಾವರಣದಲ್ಲಿ ಜೀವನವನ್ನ ಕಳಿಬೇಕಾಗತಕ್ಕಂತ ಪ್ರಸಂಗಗಳು ಬರ್ತವೆ ಅಸ್ಥಿರತೆ ಆಗುತ್ತೆ ಒಟ್ಟೆ ಅವರಿಗೆ ಒಂದೇ ಕಡೆ ಸ್ಥಿರವಾಗಿ ಇರಲಿಕ್ಕೆ ಒಂದು ಆಸೆಗಳು ಭಾವನೆಗಳು ಎದುರಾಗೋದಿಲ್ಲ ಅಸ್ಥಿರತೆಯ ಮನೋಭಾವನೆ ಕಾಡ್ತಾ ಇರ್ತದ ಅಷ್ಟೇಲ್ಲದೆ ಚಡಪಡಿಕೆ ಅಂದ್ರೆ ಯಾವ ಸಮಯದಲ್ಲಿ ಎಲ್ಲಿ ಯುದ್ಧಗಳು ಆಗ್ತವೆ ಎಲ್ಲೂ ಒಂದು ಬಾಂಬ್ಗಳ ಸುರಿಮಳೆ ಆಗ್ತದ ಅಂತಕಂತ ಒಂದು ಜನರ ಜೀವನದ ಹಂಗನ ಸಹಿತ ಅವರು ಏನು ಮಾಡ್ಕೊಳ್ತಾರಪ್ಪ ಅಂದ್ರೆ ತಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡು ಜೀವಿಸಬೇಕಾಗತಕ್ಕಂತ ಚಡಪಡಿಕೆಯನ್ನ ಒಂದು ಭಾವನೆಗಳು ಜನರಲ್ಲಿ ಕಂಡುಬರ್ತವೆ ಅಷ್ಟೇಲ್ಲದೆ ಯುದ್ಧದ ಸಂಭವ ಈ ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದ ಯಾವುದೇ ಸಮಯದಲ್ಲಿನೂ ಕೂಡ ಯಾವ ದಿನದಲ್ಲಾದರೂ ಕೂಡ ಯುದ್ಧಗಳು ಏನಾಗಬಹುದು ನಡೆಯಬಹುದು ಜನರ ಒಂದು ಜೀವನ ಆಗಿರಬಹುದು ಆಸ್ತಿಪಾಸ್ತಿಗಳ ನಾಶಗಳನ್ನು ಸಹಿತ ಆಗ್ತದೆ ಆಮೇಲೆ ಈ ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದ ಏನಾಗ್ತದಪ್ಪ ಅಂದ್ರೆ ಆರ್ಥಿಕವಾಗಿಯೂ ಅನಗತ್ಯ ಆಗ್ತದೆ ದೇಶದಲ್ಲಿ ಇರತಕ್ಕಂತ ಹಣದ ಒಂದು ವ್ಯವಸ್ಥೆ ಏನಾಗದಲ್ಲ ಸೊ ಅದು ಆರ್ಥಿಕವಾಗಿ ಅನಗತ್ಯ ಆಗ್ತದೆ ಆರ್ಥಿಕ ಮುಗ್ಗಟ್ಟಿನ ಸಮಸ್ಯೆಗಳನ್ನು ಸಹಿತ ಎದುರಿಸಬೇಕಾಗ್ತದೆ ಕಡೆಗೆ ಏನು ಹೇಳ್ಬೋದಪ್ಪ ಅಂದ್ರೆ ಪರಸ್ಪರ ನಿಶ್ಚಿತ ನಾಶ ಆಗ್ತದೆ ನಾವು ಹೇಳ್ಬೋದು ಯಾಕಂದ್ರೆ ಶಸ್ತ್ರಾಸ್ತ್ರಗಳ ಪೈಪೋಟಿ ಇರೋದ್ರಿಂದ ಯಾವತ್ತೂ ಕೂಡ ನಾಶವನ್ನು ಹೊಂದುತ್ತೀವಿ ಅಂತಕ್ಕಂಥದ್ದು ಹೇಳಕ್ಕೆ ಬರುವುದಿಲ್ಲ ಪರಸ್ಪರವಾಗಿ ಒಂದು ದೇಶ ಇನ್ನೊಂದು ದೇಶದ ಮೇಲೆ ಅದು ಯುದ್ಧವನ್ನು ಸಾರಿದಾಗ ಎರಡೂ ದೇಶಕ್ಕೂ ಕೂಡ ಪರಿಣಾಮ ಆಗ್ತದೆ ಸೊ ಈ ತರನಾಗಿ ನಾಶದ ದಿನಗಳು ಕೂಡ ಏನಾಗ್ತವಪ್ಪ ಅಂತಂದ್ರೆ ಸಮೀಪನೆ ಬರ್ತವೆ ನಾಶದ ಒಂದು ಪರಿಣಾಮವನ್ನು ಕೂಡ ಎದುರಿಸಬೇಕಾಗ್ತದೆ ಅಂತಕ್ಕಂಥದ್ದು ಸೊ ಇಷ್ಟೆಲ್ಲ ಏನಪ್ಪ ಅಂದ್ರೆ ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದ ಆಗ್ತಕ್ಕಂಥ ಪರಿಣಾಮಗಳು ಪ್ರಶ್ನೆ 4 ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳ ಲಕ್ಷಣಗಳು ಯಾವುವು ಈ ರೀತಿ ಹಿಂದುಳುವಿಕೆಯ ಕಾರಣಗಳು ಯಾವುವು ಅಂತ ಕೇಳಿದ್ದಾರೆ ಹಾಗಾದ್ರೆ ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರ ಅಂತ ಯಾವುದನ್ನ ಕರಿತೀವಿ ಇಲ್ಲಿ ಹೇಳಿದ್ದಾರೆ ಅವರು ಏನಂದ್ರೆ ಕೃಷಿ ಆಗಿರಬಹುದು ಕೈಗಾರಿಕೆ ಆಗಿರಬಹುದು ಸಾರಿಗೆ ಮತ್ತು ಸಂಪರ್ಕ ವಿಜ್ಞಾನ ಶಿಕ್ಷಣ ಆರೋಗ್ಯ ಮುಂತಾದ ಕ್ಷೇತ್ರಗಳ ಪ್ರಗತಿಯಲ್ಲಿ ಆರ್ಥಿಕ ಅಡಚಣೆ ನೋಡಿ ಸೊ ಒಂದು ದೇಶ ತನ್ನ ಕೃಷಿ ಆಗಿರಬಹುದು ಕೈಗಾರಿಕೆ ಆಗಿರಬಹುದು ಸಾರಿಗೆ ಮತ್ತು ಸಂಪರ್ಕ ವಿಜ್ಞಾನ ಶಿಕ್ಷಣ ಆರೋಗ್ಯ ಈ ಕ್ಷೇತ್ರಗಳಲ್ಲಿ ವಿಕಾಸವನ್ನು ಹೊಂದಬೇಕಾದ್ರೆ ಅದು ಆರ್ಥಿಕವಾಗಿ ಏನಾಗ್ತದಪ್ಪ ಅಂದ್ರೆ ಸಮಸ್ಯೆಯನ್ನ ಎದುರಿಸ್ತದೆ ಇಂಥ ರಾಷ್ಟ್ರಗಳನ್ನು ಏನಂತ ಕರೀತಾರೆ ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳು ಅಂತ ಕರೀತಾರೆ ಎರಡನೇದು ಈ ರಾಷ್ಟ್ರಗಳಿಗೆ ವಿದೇಶಿ ಆರ್ಥಿಕ ಸಹಕಾರದ ತೀರಾ ಅವಶ್ಯಕತೆ ಕಂಡುಬರ್ತದೆ ಯಾವ ಒಂದು ರಾಷ್ಟ್ರಗಳಿಗೆ ವಿದೇಶಿ ಆರ್ಥಿಕ ಸಹಕಾರದ ಅವಶ್ಯಕತೆ ಇರ್ತದಲ್ಲ ಅದನ್ನು ಕೂಡ ನಾವು ಏನಂತ ಕರಿಬಹುದು ಅದು ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರದ ಲಕ್ಷಣ ಆಗಿದೆ ಅಂತಲೂ ಕೂಡ ಹೇಳಬಹುದು ಈ ಎರಡು ಅಂಶಗಳು ಲಕ್ಷಣಗಳಾದ್ರೆ ಇನ್ನು ಆರ್ಥಿಕವಾಗಿ ಹಿಂದುಳುವಿಕೆಗೆ ಕಾರಣಗಳು ಯಾವುವು ಅಂತ ಕೇಳಿದ್ದಾರೆ ಅದರಲ್ಲಿ ಪಟ್ಟಿ ಮಾಡೋದಾದ್ರೆ ಮೊದಲನೇದಾಗಿ ಯಾವ ದೇಶದಲ್ಲಿ ಆಹಾರ ಆಗಿರಬಹುದು ಮತ್ತು ಬಂಡವಾಳದ ಕೊರತೆಯನ್ನು ಕಾಣ್ತೀವಿ ಅಷ್ಟೇ ಅಲ್ಲಿರ್ತಕ್ಕಂಥ ತಾಂತ್ರಿಕ ಆಶದ ಕೊರತೆ ಕಂಡುಬರ್ತದೆ ಯಾವ ದೇಶಗಳು ಅನ್ಯ ರಾಷ್ಟ್ರಗಳೊಂದಿಗೆ ಏನು ಮಾಡ್ತಾವಪ್ಪ ಅಂದ್ರೆ ಅನಗತ್ಯವಾಗಿ ವೆಚ್ಚವನ್ನು ಸಹಿತ ಮಾಡ್ತವೆ ಮುಕ್ತ ವ್ಯಾಪಾರದ ಸಮಸ್ಯೆ ಆಗ್ತದೆ ಅಸಮರ್ಪಕ ಪೈಪೋಟಿಗಳಾಗ್ತವೆ ಅಷ್ಟೇ ಇವತ್ತಿನ ದಿನಗಳಲ್ಲಿರ್ತಕ್ಕಂಥ ಜಾಗತೀಕರಣದ ದುಷ್ಪರಿಣಾಮಗಳು ಕೂಡ ಒಂದು ಆರ್ಥಿಕವಾಗಿ ಹಿಂದುಳಿಕೆ ಕಾರಣ ಆಗಿದ್ದಾವೆ ಮುಂದಿನ ಪ್ರಶ್ನೆ ಪ್ರಶ್ನೆ ಸಂಖ್ಯೆ 5 ಆರ್ಥಿಕ ಅಸಮಾನತೆ ನಿವಾರಣೆ ಮಾಡಬೇಕಾದ್ರೆ ಭಾರತ ಕೈಗೊಂಡಿರ್ತಕ್ಕಂಥ ಸುಧಾರಣಾ ಕ್ರಮಗಳು ಯಾವುವು ಸೊ ಮುಖ್ಯವಾಗಿ ಆರ್ಥಿಕ ಸಮಾನತೆಯ ನಿವಾರಣೆಗಾಗಿ ಭಾರತ ಅಲಿಪ್ತ ನೀತಿಯನ್ನು ಮುಂದುವರಿಸಿಕೊಂಡ ಹೋಗ್ತಾ ಇದೆ ಇಲ್ಲಿ ಏನಿದೆ ಅಂತಂದ್ರೆ ಬಡ ರಾಷ್ಟ್ರಗಳಿಗೆ ಆರ್ಥಿಕ ನೆರವು ನೀಡತಕ್ಕಂಥ ನೀತಿಯನ್ನು ನಮ್ಮ ದೇಶ ಭಾರತ ಅದು ಪ್ರತಿಪಾದಿಸಿದೆ ಅಷ್ಟೇ ಅಲ್ಲದೆ ಅದು ಎಲ್ಲ ರಾಷ್ಟ್ರಗಳ ಮಧ್ಯೆ ಆರ್ಥಿಕ ನ್ಯಾಯ ಮತ್ತು ಸಮಾನತೆ ಸಿಗಬೇಕು ಅಂತಕ್ಕಂಥದ್ದು ಏನು ಮಾಡಿದೆಪ್ಪ ಅಂದ್ರೆ ಪ್ರತಿಪಾದಿಸ್ತಾ ಬಂದಿದೆ ಅಂತಕ್ಕದನ್ನ ಹೇಳ್ಬೋದು ಸೊ ವಿದ್ಯಾರ್ಥಿಗಳೇ ಇಲ್ಲಿಯವರೆಗೆ ನಾವೇನು ಮಾಡಿದ್ದೀವಿ ಸೊ ಜಾಗತಿಕ ಸಮಸ್ಯೆಗಳು ಮತ್ತು ಭಾರತದ ಪಾತ್ರ ಅಂತಕ್ಕಂಥ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ವಿಡಿಯೋ ಇಷ್ಟ ಆದರೆ ದಯಮಾಡಿ ಒಂದು ಲೈಕ್ ಮಾಡಿ ಹಾಗೂ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ಏನಾದರೂ ಸಮಸ್ಯೆಗಳನ್ನಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಪೋಸ್ಟ್ ಮಾಡಲು ಸಹಿತ ಮರೆಯದಿರಿ ಮತ್ತೆ ಸಿಗೋ ಹೊಸ ಪಾಠದಲ್ಲಿ ಥ್ಯಾಂಕ್ ಯು